परिशुद्ध आत्मने निमगे स्वागत ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಸಹ ಈ ಬೆಳಗಿನ ಸಮಯದಲ್ಲಿ ನನ್ನ ವಂದನೆಗಳು. ಈ 41ನೇ ಎಪಿಸೋಡ್ನಲ್ಲಿ ನಿಮ್ಮೆಲ್ಲರನ್ನು ಕಾಣಲು ಕೊಟ್ಟಂಥ ಕರ್ತನಿಗೆ ನಾನು ಸ್ತೋತ್ರ ಮಾಡ್ತೇನೆ. ದೇವರ ಕೃಪೆ ನಮ್ಮನ್ನು ಇದುವರೆಗೂ ನಡೆಸ್ಕೊಂಡು ಬಂದಿದೆ. ನಾವು ಬದುಕಿ ಉಳಿದಿರುವುದು ಆತನ ಕೃಪೆ ಮಾತ್ರ. ಬನ್ನಿ, ಪರಿಶುದ್ಧಾತ್ಮನ ಕುರಿತು, ಆತನ ಜೊತೆಲಿ ನಡೆಯುವುದನ್ನು ಕುರಿತು ನಾವು ಅದನ್ನು ಧ್ಯಾನಿಸ್ಕೊಂಡು ಬರ್ತಾ ಇದ್ದೀವಿ. ಅದನ್ನೇ ನಾನು ಕಂಟಿನ್ಯೂ ಮಾಡಲು ನಾನು ಬಯಸ್ತಾ ಇದ್ದೀನಿ. ಸೊ ಯಾಕಂದರೆ ಈ ದಿನಮಾನಗಳಲ್ಲಿ ನಮಗೆ ಬೇಕಾದಂತಹ ಬಹಳ ಬಹಳ ಮುಖ್ಯವಾದಂಥ ಒಂದು ಸತ್ಯ, ಇದನ್ನು ನಾವು ಹೆಚ್ಚಾಗಿ ಕುರಿತು ನಾವು ತಿಳಿದುಕೊಳ್ಬೇಕಾಗಿದೆ. ಅದು ಮಾತ್ರವಲ್ಲದೆ ಬರೀ ತಿಳಿಯೋದು ಮಾತ್ರವಲ್ಲ, ದಯವಿಟ್ಟು ನಾವೆಲ್ಲರೂ ಸಹ ಪವಿತ್ರಾತ್ಮನ ಜೊತೆಯಲ್ಲಿ ನಡೆಯುವುದಕ್ಕಾಗಿ ನಮ್ಮನ್ನು ಸಮರ್ಪಿಸಿಕೊಡೋಣ. ಹಾಲೆಲೂಯ. ನಮ್ಮನ್ನು ಒಪ್ಪಿಸಿಕೊಡೋಣ. ಆ ಆಸೆ ನಮಗೇನಿದೆ ಅದು ಆಳಕ್ಕೆ ತೆಗೆದುಕೊಂಡು ಹೋಗಲಿ. ಆಮೇನ್. ಪವಿತ್ರಾತ್ಮನನ್ನು ಡಿಗ್ ಮಾಡುವ ರೀತಿಯಲ್ಲಿ, ಇನ್ನೂ ಆಳಕ್ಕೆ ಆಳಕ್ಕೆ ಹೋಗುವ ರೀತಿಯಲ್ಲಿ, ಆತನನ್ನು ತೋಡುವ ರೀತಿಯಲ್ಲಿ, ಇನ್ನೂ ಹೆಚ್ಚಾಗಿ ಆತನ ತಿಳ್ಕೊಳ್ಳುವ ರೀತಿಯಲ್ಲಿ ನಮ್ಮನ್ನು ತೆಗೆದುಕೊಂಡು ಹೋಗಲಿ. ಹಾಲೆಲೂಯ. ಆಮೋಸ್ 3ನೇ ಅಧ್ಯಾಯದಲ್ಲಿ 3ನೇ ವಾಕ್ಯ ಹೇಳ್ತಾ ಇದೆ, ಗೊತ್ತು ಮಾಡಿಕೊಳ್ಳದೆ ಇಬ್ಬರು ಯಾರಾದರೂ ಜೊತೆಲಿ ನಡೀಲಿಕ್ಕೆ ಸಾಧ್ಯನಾ? ಹಾಲೆಲೂಯ. ಒಂದು ವ್ಯಕ್ತಿ ಯಾವುದಾದ್ರೂ ಒಂದು ಸ್ಥಳಕ್ಕೆ ಹೋಗಬೇಕು ಅಂತ ಹೇಳೋದಾದರೆ ಇಬ್ಬರು ಮೊದಲನೇದಾಗಿ ಏನಂತಂದರೆ ಮಾತಾಡ್ಕೊಳ್ತಾರೆ. ನಾವು ಯಾವ ಪ್ಲೇಸಿಗೆ ಹೋಗಬೇಕು, ಹೇಗೆ ಹೋಗಬೇಕು, ಯಾವ ದಾರಿಯಿಂದ ಹೋಗಬೇಕು, ಯಾವುದು ಶಾರ್ಟ್ಕಟ್ ಇದೆ, ಹೋಗಿ ಏನು ಮಾಡಬೇಕು, ಇದನ್ನೆಲ್ಲ ಕುರಿತು ಅಂದರೆ ಅವ್ರ ಮಧ್ಯದಲ್ಲಿ ಡಿಸ್ಕಷನ್ ಆಗುತ್ತೆ. ಸೊ ದೇವರ ಆತ್ಮನ ಜೊತೆಯಲ್ಲಿ ನಾವು ಏನಾದರೂ ಕೆಲಸ ಮಾಡಬೇಕಂತೇಳಿದ್ರೆ ಮೊದಲನೇದಾಗಿ ಆತನ ಜೊತೆಯಲ್ಲಿ ನಮಗೆ ಬೇಕಾಗಿರೋದು ಐಕ್ಯ. ಆತನ ಜೊತೆಯಲ್ಲಿ ಮಾತಾಡುವುದು, ಆತನ ಜೊತೆಯಲ್ಲಿ ನಡೆಯುವುದು ಬಹಳ ಬಹಳ ಮುಖ್ಯವಾದುದಾಗಿದೆ. ಸೊ ಎಷ್ಟು ನಾವು ಆತನ ಜೊತೆಯಲ್ಲಿ ನಾವು ನಡೀಲಿಕ್ಕೆ ನಾವು ಪ್ರಾರಂಭಿಸ್ತೀವೋ ಆತನನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯ. ಬರೀ ನೀವು ಪವಿತ್ರಾತ್ಮನ ಬಗ್ಗೆ ನೀವು ತಿಳಿದ್ರೆ ಮಾತ್ರ ನೀವು ಆತನ ಜೊತೆಯಲ್ಲಿ ನಡೀಲಿಕ್ಕೆ ಸಾಧ್ಯವಿಲ್ಲ. ತಿಳಿಯೋದು ಮಾತ್ರವಲ್ಲ, ನಡೀತಾ ನಡೀತಾ ನಡೆಯುತ್ತಾ ನಾವು ಆತನನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಯೇಸು ಕ್ರಿಸ್ತನ ಸಾರೂಪ್ಯ ನಮ್ಮಲ್ಲಿ ಆಗತಾನೆ ಬಂದು ಉಂಟಾಗುತ್ತೆ. ಹಾಲೆಲೂಯ. ದೇವರು ಬಯಸೋದು ಬಂದಿದೆ. ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದೆ, 2 ಕೊರಿಂಥದವರಿಗೆ 13ನೇ ಅಧ್ಯಾಯದ 14ನೇ ವಾಕ್ಯದಲ್ಲಿ ಬಂದು ಹೇಳ್ತಾ ಇದೆ, ತಂದೆಯಾದ ದೇವರ ಪ್ರೀತಿ ಮತ್ತು ಯೇಸು ಕ್ರಿಸ್ತನ ಕೃಪೆ ಹಾಗೆ ಪವಿತ್ರಾತ್ಮನ ಅನ್ಯೋನ್ಯತೆ ನಿಮ್ಮ ಸಂಗಡ ಇರಲಿ ಅಂತ ಹೇಳ್ತಾ ಇದ್ದಾರೆ. ಅದರ ಅರ್ಥ ಏನಂತ ಹೇಳಿದ್ರೆ ನೋಡ್ರಿ, ನಮ್ಮ ಮನಸ್ಸು ಮತ್ತು ಪವಿತ್ರಾತ್ಮನ ಮನಸ್ಸು ಒಂದಾಗಬೇಕಾಗಿದೆ. ಆಮೇನ್. ನಮ್ಮ ಮನಸ್ಸು ಮತ್ತು ಪವಿತ್ರಾತ್ಮನ ಮನಸ್ಸು ಒಂದಾಗಿದ್ರೆ ಮಾತ್ರ ಪವಿತ್ರಾತ್ಮನನ್ನು ಸರಿಯಾಗಿ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಮತ್ತು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಆಮೇನ್. ಸೊ ಯಾವಾಗ ನಾವು ಪವಿತ್ರಾತ್ಮನ ಕುರಿತು ನಾವು ತಿಳ್ಕೊಳ್ತೀವೋ, ನಮ್ಮ ಮನಸ್ಸನ್ನು ಆತನ ಒಪ್ಪಿಸ್ಕೊಡ್ತೀವೋ, ಪವಿತ್ರಾತ್ಮನು ತಂದೆಯಾದ ದೇವರ ಹೃದಯವನ್ನು ನಮಗೆ ತಿಳಿಸ್ತಾರೆ. ದೇವರ ರಾಜ್ಯದ ಪ್ರತಿಯೊಂದು ಕಾರ್ಯಗಳನ್ನು ನಾವು ತಿಳಿದುಕೊಂಡು ಆತನ ಜೊತೆಲಿ ನಾವು ನಡೀಲಿಕ್ಕೆ ಸಾಧ್ಯ. ದೇವಜನರೇ, ಯಾವಾಗ ನಾವು ಪವಿತ್ರಾತ್ಮನ ಜೊತೆಲಿ ನಮ್ಮ ಮನಸ್ಸು ಬಂದು ಒಂದಾಗುತ್ತೋ, ನಿಯಂತ್ರಣ ಪವಿತ್ರಾತ್ಮನ ಕಂಟ್ರೋಲಲ್ಲಿ ನಾವು ಬರ್ತೀವಿ. ನಮ್ಮ ಆತ್ಮ ಶರೀರ ಪ್ರಾಣವನ್ನು ಪವಿತ್ರಾತ್ಮನ ತನ್ನ ಕಂಟ್ರೋಲಲ್ಲಿ ಬಂದು ಇಟ್ಕೊಳ್ತಾರೆ. ಮತ್ತು ಯಾವಾಗ ನಾವು ಪವಿತ್ರಾತ್ಮನ ಜೊತೆಲಿ ನಾವು ನಡೀಲಿಕ್ಕೆ ಪ್ರಾರಂಭಿಸ್ತೀವೋ, ನಮಗೆ ವಿರುದ್ಧವಾಗಿ ಎದ್ದೇಳುವಂತಹ, ನಮ್ಮ ಒಳಗಡೆ ಕ್ರಿಯೆ ಮಾಡುವಂತಹ ಶಾರೀರಿಕ ಇಚ್ಛೆಗಳು, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಶರೀರದ ಆಸೆ ಇಚ್ಛೆಗಳು, ಲೋಕದ ಆಸೆಗಳು, ಪಾಪಗಳು, ಯಾವುದಾದಿದೆ ಇದೆಲ್ಲವನ್ನು ಸಹ ನಾವು ಜಯಿಸ್ಲಿಕ್ಕೆ ಸಾಧ್ಯ. ಕಾರಣ ಏನಂತಂದರೆ, ನಾವೆಲ್ಲ ಜಯಿಸೋದು ನಮ್ಮ ಒಳಗಡೆ ಇರುವಂಥ ಪವಿತ್ರಾತ್ಮನು ಅದನ್ನು ಜಯಿಸುವ ರೀತಿಯಲ್ಲಿ ನಮಗೆ ಸಾಮರ್ಥ್ಯವನ್ನು ಕೊಡ್ತಾರೆ, ಅದನ್ನು ತ್ಯಜಿಸುವ ರೀತಿಯಲ್ಲಿ ಸಾಮರ್ಥ್ಯವನ್ನು ಕೊಡ್ತಾರೆ. ಹಾಲೆಲೂಯ. ಆಮೇನ್. ಆತ್ಮಿಕವಾಗಿ, ಶಾರೀರಿಕವಾಗಿ, ಲೌಕಿಕವಾಗಿ, ಮಾನಸಿಕವಾಗಿ ಪ್ರತಿಯೊಂದು ಏರಿಯಾದಲ್ಲೂ ನಾವೊಂದು ಜಯವುಳ್ಳ ಕ್ರೈಸ್ತ ಜೀವಿತವನ್ನು ನಡೆಸ್ಲಿಕ್ಕೆ ಸಾಧ್ಯ. ದೇವ ಜನರೇ, ಓ, ಇದು ಬಹಳ ಬಹಳ ಒಂದು ಅದ್ಭುತವಾದದ್ದು. ಸೊ ಅದರಿಂದ ಪವಿತ್ರಾತ್ಮನಿಗೆ ಸಂಪೂರ್ಣವಾಗಿ ಒಪ್ಪಿಸ್ಕೊಡೋಣ. ನೋಡ್ರಿ, ಎಷ್ಟಕ್ಕೆಷ್ಟು ಪರಿಶುದ್ಧಾತ್ಮನ ನಮ್ಮನ್ನು ನಡೆಸ್ಲಿಕ್ಕೋಸ್ಕರ ನಮ್ಮನ್ನು ನಾವು ಒಪ್ಪಿಸ್ಕೊಡ್ತೀವೋ, ಆ ಸಮಯದಲ್ಲಿ ನಡೆಯುವಂಥ ಕಾರ್ಯ ಏನಂತಂದರೆ, ಪವಿತ್ರಾತ್ಮನು ನಮ್ಮ ಒಳಗಡೆಯಿಂದ, ಆಮೇನ್, ಇನ್ನು ನಾವು ಜೀವಿಸದಂತೆ ಆತನೇ ಜೀವಿಸುವ ರೀತಿಯಲ್ಲಿ, ಅಂದರೆ ನಮಗೇ ಇರುವಂತಹ, ಅಂದರೆ ನಮ್ಮ ಶರೀರದಲ್ಲಿರುವಂಥ ಎಲ್ಲ ಆಸೆಗಳನ್ನು ತೆಗೆದುಹಾಕಿ ನಮ್ಮ ಒಳಗಡೆ ಎಲ್ಲ ದೇವರ ಆಸೆಗಳನ್ನು ನಮ್ಮ ಒಳಗಡೆ ಹಾಕ್ತಾರೆ. ಆಮೇನ್. ಅಂದರೆ ಪ್ರತಿಯೊಂದು ಶೋಧನೆಗಳನ್ನು ಜಯಿಸುವ ರೀತಿಯಲ್ಲಿ ಪವಿತ್ರಾತ್ಮನು ನಮಗೆ ಸಹಾಯ ಮಾಡ್ತಾರೆ. ಸೊ ಅದಕ್ಕಾಗಿ ನಾವು ಮಾಡಬೇಕಾಗಿರೋದು ಪವಿತ್ರಾತ್ಮನ ಜೊತೆಯಲ್ಲಿ ನಡೀಬೇಕು. ಆತ್ಮಿಕ ಜೀವಿತ ಪವಿತ್ರಾತ್ಮನ ಇಲ್ಲದೆ ಬಹಳ ಕಷ್ಟ.
ಬಟ್ ಆತ್ಮಿಕ ಜೀವಿತ ಪವಿತ್ರಾತ್ಮನ ಜೊತೆಲಿ ನಾವು ಇರೋದಾದರೆ ಆತನ ಜೊತೆಲಿ ನಡೆಯೋದಾದರೆ ಬಹಳಷ್ಟು ಈಸಿ. ಅದೊಂದು ಜಯವುಳ್ಳಂಥ ಜೀವಿತ, ಅದೊಂದು ಸುಗಂಧ ವಾಸನೆಯಾಗಿರುವಂಥ ಜೀವಿತ, ಅದೊಂದು ಫಲ ಕೊಡುವಂಥ ಜೀವಿತ. ಆಮೇನ್. ಇನ್ನೊಬ್ರಿಗೆ ಆಶೀರ್ವಾದವಾಗಿರುವಂಥ ಜೀವಿತ. ಸೊ ಪವಿತ್ರಾತ್ಮನ ಜೊತೆಲಿ ನಡೀತಾ ನಡೀತಾ ನಮ್ಮ ಸ್ವಾರ್ಥತೆಗಳೆಲ್ಲ ಬಿಟ್ಟೋಗುತ್ತೆ. ಪೌಲನ್ನು ನೋಡ್ರಿ, ಯಾವಾಗ ಅಪೋಸ್ತಲರಿಗೆ ವಿರುದ್ಧವಾಗಿ, ಆದಿಸಭೆಗೆ ವಿರುದ್ಧವಾಗಿ ಅಲ್ಲಿರುವಂಥ ಎಲ್ಲ ಕ್ರೈಸ್ತರುಗಳನ್ನ ಅವನು ಹಿಂಸೆ ಪಡಿಸ್ತಾ ಇದ್ನೋ, ದಮಸ್ಕದಲ್ಲಿರುವಂಥ ಸ್ಟ್ರೇಟ್ ರೋಡಲ್ಲಿ ನೆಟ್ಟನೇ ಬೀದಿಯಲ್ಲಿ ಕರ್ತನ ಅವನ ಸಂಧಿಸಿದ್ರು, ಅಲ್ಲಿ ಅವನು ಚೇಂಜ್ ಆದ. ಯಾವಾಗ ಅವನು ಅಲ್ಲಿಂದ ಚೇಂಜ್ ಆದನೋ, ಆ ಸ್ಥಳದಿಂದ ದೇವರು ಅವನ ಹೃದಯನ ಟೋಟಲಾಗಿ ಮಾರ್ಪಡಿಸಿದ್ರು. ಅವನ ಒಳಗಡೆ ಇದ್ದಂಥ ಆಸೆ, ಅವನಿಗಿದ್ದಂಥ ಪದವಿ, ಅವನಿಗಿದ್ದಂಥ ಸ್ಥಾನಮಾನ, ಅವನಿಗಿದ್ದಂಥ ಬ್ಯಾಕ್ಗ್ರೌಂಡು, ಅವನಿಗಿದ್ದಂಥ ನಾನು ಯಾವ ಕ್ಯಾಸ್ಟು, ಯಾವ ಧರ್ಮದವನು, ಯಾವ ಕುಲದವನು, ಎಂಥವನು, ನಾನೊಬ್ಬ ಫರೀಸಾಯನು, ನಾನೊಬ್ಬ ಬೆನ್ಯಾಮಿನ್ ಕುಲದವನು ಅಂತ ಹೇಳ್ತಾ ಇದ್ದ. ಆಮೇನ್. ನಾನೊಬ್ಬ ಶ್ರೇಷ್ಠನಂತ ಹೇಳ್ತಾ ಇದ್ದ. ಇದನ್ನೆಲ್ಲ ಯಾವಾಗ ಯೇಸುವನ್ನು ಅವನು ತಿಳ್ಕೊಂಡೋ, ಯೇಸುವಿನಿಂದ ಮುಟ್ಟಲ್ಪಟ್ಟನೋ, ಅದನ್ನೆಲ್ಲ ಕಸ ಅಂತ ಎಣಿಸ್ತಾ ಅಂತ ಫಿಲಿಪ್ಪ ಮೂರನೇ ಅಧ್ಯಾಯದಲ್ಲಿ ಬಂದು ಹೇಳ್ತಾ ಇದೆ. ಅದನ್ನೆಲ್ಲ ನಷ್ಟ ಅಂತ ಎಣಿಸ್ತಾ, ಆದರೆ ಅವನಿಗುಂಟಾದ ಆಸೆ ಒಂದೇ, ನಾನು ಯೇಸುವನ್ನು ನೋಡಬೇಕು, ಇನ್ನು ಯೇಸುವನ್ನು ನಾನು ತಿಳಿಬೇಕು. ಅದಕ್ಕೋಸ್ಕರನೇ ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೀವಿ, ಅಪೋಸ್ತಲರುಗಳಿಗೆ ಪ್ರಕಟ ಆಗದೇ ಇರುವಂಥ ರಹಸ್ಯಗಳನ್ನು ಆಮೇನ್ ದೇವರು ಪವಿತ್ರಾತ್ಮನು ಪೌಲನ್ನು ಪ್ರಕಟಪಡಿಸಿದರು. ಸೊ ಶಿಷ್ಯಂದ್ರಗಳು ಓದಿಲ್ಲ ಮತ್ತು ಪೌಲನ್ನು ಚೆನ್ನಾಗಿ ಒಬ್ಬ ಎಜುಕೇಟೆಡ್ ಓದಿದ್ದಾನೆ ಅಲ್ಲ, ಇದು ಸೆಕೆಂಡ್ ರೀಸನ್. ಬಸ್ ಫಸ್ಟ್ ರೀಸನ್ ಏನು ಗೊತ್ತಾ? ಡೆಡಿಕೇಶನ್. ಪೌಲನಿಗಿದ್ದಂಥ ಆಸೆ ಒಂದೇ, ಐ ವಾಂಟ್ ಟು ನೋ ಜೀಸಸ್, ಯೇಸುವನ್ನು ನಾನು ನೋಡಬೇಕು, ಆತನ ಪುನರುತ್ಥಾನದಲ್ಲಿ ಭಾಗಿಯಾಗಬೇಕು, ಆತನ ಪುನರುತ್ಥಾನದ ಶಕ್ತಿಯನ್ನು ನಾನು ನೋಡಬೇಕು, ಆತನ ಮರಣದಲ್ಲಿ ಪಾಲುಗಾರನಾಗಬೇಕು. ಅವನಿಗಿದ್ದಂಥ ಆಸೆ ಒಂದೇ. ಅದಕ್ಕೋಸ್ಕರ ಪ್ರತಿಯೊಂದು ಎಲ್ಲವನ್ನು ಅವನು ಕಳ್ಕೊಂಡ, ಕಳ್ಕೊಳ್ಳೋಕೆ ಅವನು ಸಿದ್ಧವಾಗಿದ್ದ, ಪ್ರತಿಯೊಂದನ್ನು ಕಳ್ಕೊಂಡ. ಅದಕ್ಕೋಸ್ಕರನೇ ಕ್ರಿಸ್ತನು ಅವನ ಮುಖಾಂತರ ಪ್ರಕಟವಾದರು. ಒಬ್ಬ ವ್ಯಕ್ತಿ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಡೋದ್ರಿಂದ ಪವಿತ್ರಾತ್ಮನ ಅವನ ಓಲ್ ಲೈಫನ್ನೇ ಟೇಕ್ ಓವರ್ ಮಾಡಿದ್ರು. ಒಂದು ವೇಳೆ ಪವಿತ್ರಾತ್ಮ ಅವತ್ತು ಪೌಲನು ಸಂಪೂರ್ಣವಾಗಿ ಪವಿತ್ರಾತ್ಮನಿಗೆ ಒಪ್ಪಿಸ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ಏನಾಗ್ತಾ ಇತ್ತು? ಹಾಲೆಲೂಯ. ಅನೇಕ ಪತ್ರಿಕೆಗಳು, ಯಾರಿಂದಲೂ ಪ್ರಕಟವಾಗದೆ ರಹಸ್ಯಗಳು ಪ್ರಕಟ ಆಗದೇ ಇರುವಂಥ ಒಂದು ಪತ್ರಿಕೆಗಳು, ಆಮೇನ್ ಪೌಲನ್ನು ಓದಂಥ ಖಂಡಗಳು ಯುರೋಪಿಗೆ, ಆಶಿಯಾಗೆ, ಎಷ್ಟು ಸ್ಥಳಕ್ಕೆ, ಎಷ್ಟು ಜನ ಲೀಡರ್ಸ್ಗಳಿದ್ರು, ಎಷ್ಟು ರಹಸ್ಯಗಳು ಪ್ರಕಟವಾಯಿತು, ಎಷ್ಟು ಜನ ಆತನ ಮುಖಾಂತರ ರಕ್ಷಣೆಗೆ ಬಂದರು, ಎಷ್ಟು ಜನ ಸೇವೆ ಮಾಡಲಿಕ್ಕೆ ಪ್ರಾರಂಭಿಸಿದ್ರು. ಇವತ್ತು ಆತನ ಒಂದೊಂದು ಪತ್ರಿಕೆಗಳು ದೇವರು ಅವನ ಮುಖಾಂತರ ಪ್ರಕಟಪಡಿಸಿದಂಥ ಒಂದೊಂದು ಕಾರ್ಯಗಳು ನಮಗೆ ಧೈರ್ಯವನ್ನು ಕೊಡ್ತಾ ಇದೆ. ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೀವಿ, ನಾವೆಲ್ಲರೂ ಸಹ ಅನ್ಯ ಜನಗಳು, ಅನ್ಯರಿಂದ ನಾವು ಕರೆಯಲ್ಪಟ್ಟವರು, ನಮಗಿರುವಂಥ ಸ್ಥಾನ ಏನು ಅಂತ ನಮಗೆ ತೋರಿಸ್ಕೊಟ್ಟಿದ್ದು ಪೌಲನ್ನು. ಪೌಲನ ಮುಖಾಂತರ ದೇವರು ಆತನಿಗೆ ರಹಸ್ಯಗಳನ್ನ ತೋರಿಸ್ಕೊಟ್ರು. ಸೊ ದೇವ ಜನರೇ, ಪವಿತ್ರಾತ್ಮನ ಜೊತೆಯಲ್ಲಿ ನಾವು ನಡೆಯುತ್ತಾ ನಡೆಯುತ್ತಾ ಇರಬೇಕಾದ್ರೆ ಪವಿತ್ರಾತ್ಮ ನಮ್ಮೊಳಗಡೆ ಆಳವಾದಂಥ ಸತ್ಯವನ್ನು, ಒಂದು ಸೌಂಡ್ ಡಾಕ್ಟ್ರಿನನ್ನು ನಮ್ಮೊಳಗಡೆ ತೆಗೆದುಕೊಂಡು ಬರ್ತಾರೆ. ಹಾಲೆಲೂಯ. ಆಮೇನ್. ಒಂದು ಕಾರ್ಯ ನಾನು ನಿಮ್ಗೆ ಹೇಳಿ ನಾನು ನಿಲ್ಲಿಸ್ತಾ ಇದ್ದೀನಿ, ನಮ್ಮ ಸ್ವಂತ ಲಾಭಕ್ಕಾಗಿ ನಾವು ದೇವರನ್ನ ಹುಡುಕಬಾರ್ದು. ಸೊ ದೇವ ಜನಗಳಾಗಿರುವಂಥ ನಾವು ದೇವ್ರಿಗೆ ಮಹಿಮೆ ತರಬೇಕು, ಯಾವಾಗಲೂ ಸಹ ಆತನಿಗೆ ಮಹಿಮೆ ತರಬೇಕು ಪ್ರತಿಯೊಂದು ಕಾರ್ಯದಲ್ಲೂ. ಒಂದು ಕೊರಿಂಥದವರಿಗೆ 10:31 ಮೂವತ್ತೊಂದನೇ ವಾಕ್ಯ ಹೇಳ್ತಾ ಇದೆ, ನೀವು ಏನೇ ಮಾಡಿದ್ರು, ಉಂಡರು, ಕುಡಿದರು, ಏನೇ ಮಾಡಿದ್ರು, ಆತನ ನಾಮದ ಮಹಿಮೆಗೋಸ್ಕರ ಮಾಡ್ರಿ. ಸೊ ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯಗಳಿಗೆ ಗಾಡ್ ಶುಡ್ ಬಿ ಅಲ್ಟಿಮೇಟ್ ಆಗಿ ಗಾಡ್ ಶುಡ್ ಬಿ ದ ಗ್ಲೋರಿ. ಆಮೇನ್. ದೇವ್ರ ಮಹಿಮೆ ಹೊಂದಬೇಕು, ದೇವ್ರಿಗೆ ಮಹಿಮೆ ಬರಬೇಕು, ಕ್ರಿಸ್ತನಿಗೆ ಮಹಿಮೆ ಬರುವಂಥ ಜನಗಳಾಗಿ. ಕೆಲವು ಸಮಯದಲ್ಲಿ ನಾವು ಆದೋದು ಅಂತ ಏನಿದೆ ಪ್ರೀ ಪೇನ್, ಆ ಪ್ರಾಸೆಸ್ಗಳು, ದುಃಖದ ಕಾರ್ಯಗಳೆಲ್ಲ. ಒಂದು ವೇಳೆ ದೇವರು ನಮ್ಮನ್ನು ದುಃಖಕ್ಕೆ ಒಳಪಡಿಸಿ, ಅಂದರೆ ದೇವರು ನಮ್ಮನ್ನು ದಂಡಿಸಿ ಅಂತ ಹೇಳ್ತಾ ಇಲ್ಲ, ಕೆಲವು ಸಮಯದಲ್ಲಿ ಈ ದುಃಖವೆಲ್ಲ ಮಾನಸಾಂತರಕ್ಕೆ ನಮ್ಮನ್ನು ನಡೆಸೋದು, ಈ ದುಃಖವೆಲ್ಲ ಬೇರೆಯವ್ರಿಗೆ ಬ್ಲೆಸ್ಸಿಂಗ್ ಆಗಿ ನಮ್ಮನ್ನು ನಡೆಸೋದು, ಈ ದುಃಖಗಳೆಲ್ಲ ನಮ್ಮನ್ನು ಕೆಳಗಡೆ ಹಾಕ್ಲಿಕ್ಕೋಸ್ಕರ ಅಲ್ಲ, ನಮ್ಮನ್ನು ಟ್ರೈನ್ ಮಾಡಲಿಕ್ಕೋಸ್ಕರ. ಈ ದುಃಖಗಳೆಲ್ಲ ನಮಗೆ ಏನೋ ಒಂದು ಕಲಿಸ್ಕೊಡ್ತಾ ಇದ್ದಾರೆ. ನೀವು ಹಾದು ಹೋಗುತ್ತಿರುವಂಥ ಪರಿಸ್ಥಿತಿಗಳು, ಕೆಲವರು ನೀವು ಹಾದು ಹೋಗ್ತಾ ಇದ್ದೀರಾ, ಕರ್ತನ್ ನಿಮಗೆ ಏನೋ ಒಂದು ಕಲಿಸ್ಕೊಡ್ತಾ ಇದ್ದಾರೆ. ಕಾರಣ ಏನು ಗೊತ್ತಾ? ನೀವು ಅನೇಕರಿಗೆ ಬರುವಂಥ ದಿನಗಳಲ್ಲಿ ನೆರಳಾಗ್ತೀರಾ, ನೀವು ಅನೇಕರಿಗೆ ಮಾರ್ಗದರ್ಶಿ ಆಗ್ತೀರಾ. ಹಾಲೆಲೂಯ. ಕರ್ತನ ಕರವು ನಿಮ್ಮೇಲಿದೆ, ದೇವರ ಕೃಪೆ ನಿಮ್ಮೇಲಿದೆ. ನೀವು ಹಾದು ಹೋಗುವಂಥ ಒಂದೊಂದು ಪರಿಸ್ಥಿತಿಗಳನ್ನ ಕರ್ತನ ನೋಡ್ತಾ ಇದ್ದಾರೆ. ನಿಮ್ಮ ಒಂದೊಂದು ಹೆಜ್ಜೆಗಳು ಆತನ ಗೊತ್ತು, ನಿಮ್ಮ ತಲೆಯಲ್ಲಿರುವಂಥ ಒಂದೊಂದು ಕೂದಲುಗಳು ಆತನ ಗೊತ್ತು. ಕೆಲವು ಸಮಯದಲ್ಲಿ ನಿಮ್ಮದು ಯಾರಿಗೂ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಿಮ್ಮ ಮನೆಯವ್ರ ಹತ್ರ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಯಾರಿಗೂ ಶೇರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕೆಲವ್ರು ಶೇರ್ ಮಾಡಿಕೊಂಡ್ರೆ ಅವ್ರು ಮಾಡಿದ್ರು ಸಹ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಬಟ್ ದೇವ್ರ ಆತ್ಮನು ನಿಮ್ಮನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಲೆಲೂಯ. ಎಷ್ಟು ದಿನ ನೀವು ಕೇಳ್ತಾ ಇದ್ರೆ ಎಷ್ಟು ದಿನ, ಆಮೇನ್ ಯಾಕೆ ನನಗೆ ಹೀಗೆ, ಆಮೇನ್. ಈ ಸಮಯ ಸಹೋದರ ಸಹೋದರಿಯೇ, ನೀವು ಕೇಳುವಂಥ ಕ್ವಶನ್ಸ್ಗಳಿಗೆ ಈ ಸಮಯದ ನಿಮ್ಗೆ ಆನ್ಸರ್ ಇಲ್ಲದೇ ಇರ್ಬೋದು, ಬಟ್ ಸ್ವರ್ಗ ನಿನಗೋಸ್ಕರ ಒಂದಿನ ಆನ್ಸರ್ ಕೊಡುತ್ತೆ. ಹಾಲೆಲೂಯ. ಅವತ್ತು ಆ ದಿನ
ನೀವು ಕರ್ತನನ್ನ ಮಹಿಮೆ ಪಡಿಸ್ತೀರಾ ಆಮೆನ್ ಆ ದಿನ ನೀವು ಹೇಳ್ತೀರಾ ನಾನು ಉಪದ್ರವ ಪಟ್ಟಿದ್ದು ಒಳ್ಳೆದಾಯ್ತು ಅಂತ ಕಾರಣ ಏನು ಗೊತ್ತಾ ನಿಮ್ಮ ಮುಖಾಂತರ ಅನೇಕರು ಬ್ಲೆಸ್ಸಿಂಗ್ಸ್ ಗಳನ್ನು ಹೊಂದಿಕೊಳ್ಳುತ್ತಾರೆ ಎಷ್ಟು ಅದ್ಭುತವಾದಂತ ಭಾಗ್ಯ ನಿಮ್ಮ ದುಃಖ ನಿಮ್ಮ ವೇದನೆಗಳೆಲ್ಲ ಕರ್ತನ ಸಮ್ಮುಖದಲ್ಲಿ ಇಟ್ಕೊಳ್ಳ್ರಿ ವೇದನೆಗಳು ಬರುವಾಗೆಲ್ಲ ದೇವರ ಸಮ್ಮುಖದಲ್ಲಿ ಬನ್ನಿರಿ ನೀವು ಕಣ್ಣೀರಿಡ್ರಿ ಆತನ ಹತ್ರ ಒಪ್ಪಿಸ್ಕೊಡ್ರಿ ಗುಣಗುಟ್ಬೇಡ್ರಿ ಕರ್ತನೆ ಒಂದೊಂದು ದಿನ ಒಪ್ಪಿಸ್ಕೊಡ್ರಿ ದೇವರೇ ನನ್ನ ಜೀವಿತದಲ್ಲಿ ಏನೇನು ನಡೆದ್ರು ಆಮೆನ್ ಒಂದು ಕಾರ್ಯ ನಮಗೆ ಹೇಳ್ತಾ ಇದೀನಿ ನಮ್ಮ ಸೇವೆಗೆ ಬಹಳಷ್ಟು ಅಗತ್ಯ ಇದೆ ಒಂದು ತಿಂಗಳಿಗೆ ಬಹಳಷ್ಟು ಬಂದ ಅಗತ್ಯ ಇದೆ ಸೋ ಇಷ್ಟು ನಾನು ಹೇಳಲಿಕ್ಕೆ ಆಗೋದಿಲ್ಲ ಬಹಳಷ್ಟು ಅಗತ್ಯಗಳಿದೆ ಆದರೆ ನನ್ನ ಪ್ರಾರ್ಥನೆ ಯಾವತ್ತೂ ಸಾಗೋದಿದೆ ಕರ್ತನೆ ನಿನ್ನ ಚಿತ್ತ ಇಲ್ಲದ ಲಕ್ಷಗಳು ಕೋಟಿಗಳು ನಮಗೆ ಬರೋದಕ್ಕಿಂತಲೂ ಹೆಚ್ಚಾಗಿ ಕರ್ತನೆ ನಿನ್ನ ಚಿತ್ತ ಇರುವಂತಹ 100 ರೂಪಾಯಿ ಬಂದರೆ ಸಾಕು ದೇವರೇ ಕಾರಣ ಏನಂತಂದ್ರೆ ದೇವರ ಚಿತ್ತವಿಲ್ಲದೆ ಬರುವಂಥ ಪ್ರತಿಯೊಂದು ಆತ್ಮಗಳಾಗಲಿ ಹಣವಾಗಲಿ ನೇಮ್ ಆಗಲಿ ಫೇಮ್ ಆಗಲಿ ಪ್ರತಿಯೊಂದಾಗಲಿ ಇದು ನಮಗೆ ದುಃಖವನ್ನು ತೆಗೆದುಕೊಂಡು ಬರುತ್ತೆ ವೇದನೆ ತೆಗೆದುಕೊಂಡು ಬರುತ್ತೆ ದೇವರನ್ನು ಬಿಟ್ಟು ಅಗಲಿಸುವಂತೆ ಮಾಡುತ್ತೆ ಅದಕ್ಕೋಸ್ಕರ ನಾನು ಯಾವಾಗಲೂ ಪ್ರಾರ್ಥಿಸೋದು ಕರ್ತನೆ ನಿನ್ನ ಚಿತ್ತ ಇಲ್ಲದಲ್ಲಿರುವಂಥ ಯಾವ ವ್ಯಕ್ತಿಗಳಾಗಲಿ ಯಾವ ಸೇವೆಗಳಾಗಲಿ ಯಾವುದೇ ಕಾರ್ಯಗಳಾಗಲಿ ಹಣವಾಗಲಿ ಕೋಟಿಗಳಾಗಲಿ ದೇವರೇ ನಮಗೆ ಬೇಡ ಸ್ವಾಮಿ ಆದರೆ ಕೃಪೆ ಕೊಡು ಅಗತ್ಯಗಳಿದೆ ಬಟ್ ನಮಗೆ ಕೃಪೆ ಕೊಡು ನಿನ್ನ ಜೊತೆಯಲ್ಲಿ ನಡೆಯುವಂಥ ಕೃಪೆ ಕೊಡು ನಿನಗೆ ನಾವು ಮಹಿಮೆ ತೆಗೆದುಕೊಂಡು ಬರಬೇಕು ಈ ಸೇವೆ ನಿನಗೆ ಮಹಿಮೆ ತೆಗೆದುಕೊಂಡು ಬರಬೇಕು ದೇವರೇ ನಾನು ನಾವುಗಳು ಕರ್ತನೆ ನಿನಗೆ ಮಹಿಮೆನ ತೆಗೆದುಕೊಂಡು ಬರಬೇಕು ಅದಕ್ಕೆ ಸಹಾಯ ಮಾಡು ಎಷ್ಟೋ ದಿನಗಳು ನಾನು ಪ್ರಾರ್ಥಿಸಿದ್ದೀನಿ ಇದಕ್ಕೋಸ್ಕರ ಅದರಿಂದ ಕೆಲವು ಸಮಯದಲ್ಲಿ ನಾವು ಆದುವಂಥ ದುಃಖಗಳಿಂದ ದೇವರು ನಮ್ಮನ್ನು ಕೈ ಬಿಟ್ಟಿದ್ದಾರೆ ಅಂತ ಅಲ್ಲ ಕರ್ತನು ಏನೋ ಒಂದು ನಮಗೆ ಟೀಚ್ ಮಾಡ್ತಾ ಇದ್ದಾರೆ ನಮ್ಮನ್ನು ಸರಿಪಡಿಸ್ಕೊಳ್ಳಿಕ್ಕೆ ಕೆಲವು ಸಮಯದಲ್ಲಿ ಹೌದು ನಮ್ಮನ್ನು ಇನ್ನೂ ತಾಳ್ಮೇಲೆ ತೆಗೆದುಕೊಂಡು ಹೋಗ್ಲಿಕ್ಕೆ ಯಾಕೆ ಕರ್ತನ ನಮ್ಮನ್ನು ಇನ್ನೂ ಸಹ ಕೆಳಗಡೆ ತೆಗೆದುಕೊಂಡು ಹೋಗ್ಲಿಕ್ಕೆ ಬಯಸ್ತಾ ಇದ್ದಾರೆ ಅಂದರೆ ನೀವು ಅಲ್ಲಿಂದ ಇನ್ನೊಬ್ರಿಗೆ ಬ್ಲೆಸ್ಸಿಂಗ್ ಆಗಿರಬೇಕು ಅಂತ ಹಲ್ಲೆಲೂಯ ವಾಕ್ಯ ಹೇಳ್ತಾ ಇದೆ ಈ ವಾಕ್ಯ ಹೇಳಿ ನಾನು ಮುಗಿಸ್ತಾ ಇದ್ದೀನಿ ಫಿಲಿಪ್ಪಿಯವರಿಗೆ 2ನೇ ಅಧ್ಯಾಯ 5ರಿಂದ 10ನೇ ವಾಕ್ಯದವರೆಗೂ ನಾವು ನೋಡ್ಬೋದು 5ನೇ ವಾಕ್ಯ ಹೇಳ್ತಾ ಇದೆ ಕ್ರಿಸ್ತನಲ್ಲಿರುವಂಥ ಮನಸ್ಸು ನಿಮ್ಮಲ್ಲಿ ಇರಲಿ ಆ ಮನಸ್ಸೇನಾಗಿದೆ ಯೇಸು ಐಶ್ವರ್ಯವಂತನಾಗಿದ್ರು ಮಹಿಮಾ ಅವಸ್ಥೆಯಿಂದ ತುಂಬಿರುವಂತನಾಗಿರ್ನು ಮಹಿಮೆಯಲ್ಲಿ ತುಂಬಿದ್ರೂ ಸಹ ಆತನು ತನ್ನನ್ನೇ ಬರಿದಾಕಿಸ್ಕೊಂಡ್ರು ದಾಸನ ಅವತಾರ ತಾಳಿದ್ರು ಶಿಲುಬೆ ಒರೆಗೂ ಅವಮಾನ ಸಹಿಸಿದ್ರು ತನ್ನನ್ನೇ ಒಪ್ಪಿಸ್ಕೊಟ್ರು ಹಾಲೆಲೂಯ ಯಾವಾಗ ಯೇಸುಸ್ವಾಮಿ ಶಿಲುಬೆವರೆಗೂ ತನ್ನನ್ನು ಒಪ್ಪಿಸ್ಕೊಟ್ರೋ ಸ್ವರ್ಗ ತಂದೆಯಾದ ದೇವರು ಆತನನ್ನು ನೋಡಿದ್ರು ಎಲ್ಲ ನಾಮಕ್ಕೂ ಮೇಲಾದಂಥ ನಾಮ ಆತನಿಗೆ ಕೊಡಲ್ಪಟ್ಟು ಸ್ವರ್ಗ ಮೃತ್ಯು ಪಾತಾಳದಲ್ಲಿರುವ ಪ್ರತಿಯೊಬ್ಬರ ನಾಲಿಗೆಗಳು ಅರಿಕೆ ಇಡಬೇಕು ಕರ್ತನೆ ದೇವರು ಅಂತ ಹಾಲೆಲೂಯ ಪ್ರತಿಯೊಬ್ಬರು ಪ್ರತಿಜ್ಞೆಯನ್ನ ಸಾಲಿಸಬೇಕು ಪ್ರತಿಯೊಬ್ಬರು ಮೊಣಕಾಲೂರಬೇಕು ಯೇಸುವಿನ ನಾಮಕ್ಕೆ ಹಾಲೆಲೂಯ ಸೋ ದೇವಜನರೇ ನೀವು ಆದು ಹೋಗುತ್ತಿರುವಂಥ ಒಂದೊಂದು ಪ್ರಾಸೆಸ್ಗಳು ಏನಿದೆ ಆ ಪೇಯ್ನು ಅದು ಒಂದು ವೇಳೆ ತಾತ್ಕಾಲಿಕವಾಗಿ ನಿಮ್ಮ ದುಃಖವನ್ನು ಉಂಟು ಮಾಡ್ತಾ ಇರ್ಬೋದು ಆದರೆ ನೀವು ಅನೇಕರಿಗೆ ಬ್ಲೆಸ್ಸಿಂಗ್ ಆಗಿರ್ತೀರ ಆದರೆ ಒಂದೇ ಒಂದು ಯಾವ ಪರಿಸ್ಥಿತಿಯಲ್ಲೂ ಸಹ ದೇವರಾತ್ಮನ ಸಹಾಯವನ್ನು ನೀವು ಮರಿಬಾರ್ದು ದೇವರಾತ್ಮನ ಜೊತೆಯಲ್ಲಿ ನಡೆಯೋದನ್ನು ಮರಿಬಾರ್ದು ಆತನ ಜೊತೆಯಲ್ಲಿ ನಡೀತಾ ಇರಬೇಕಾದ್ರೆ ನಿಮ್ಮ ದುಃಖಗಳನ್ನೆಲ್ಲ ಪವಿತ್ರಾತ್ಮನ ದುಃಖದಲ್ಲಿ ನೀವೊಬ್ಬರೇ ಅಲ್ಲ ಆತನು ಭಾಗ್ಯ ಆಗ್ತಾರೆ ನಿಮ್ಮನ್ನು ಬಲಪಡಿಸ್ತಾರೆ ನಿಮ್ಮ ಸಹಾಯ ಮಾಡ್ತಾರೆ ಇದು ಬಂದು ತಾತ್ಕಾಲಿಕವಾದದ್ದು ನಿರಂತರವಾದದ್ದು ನಿಮಗಾಗಿ ಇಡಲ್ಪಟ್ಟಿದೆ ಒಂದು ಅತ್ಯಧಿಕವಾದಂಥ ಬಹುಮಾನ ಅಬ್ರಹಾಮನೇ ನಿನಗಿಡಲ್ಪಟ್ಟಿದೆ ಅಂತ ಹೇಳಿದ್ರು ಅತ್ಯಧಿಕವಾದಂಥ ಒಂದು ಆಶೀರ್ವಾದ ವಿಶೇಷವಾದಂಥ ಆಶೀರ್ವಾದವನ್ನು ಕರ್ತನ್ ನಿಮಗಾಗಿ ಇಟ್ಟಿದ್ದಾರೆ ಎಸ್ ನೀವು ಅನೇಕರಿಗೆ ನೀವು ಬ್ಲೆಸ್ಸಿಂಗ್ ಆಗಿರ್ತೀರ ಗಾಡ್ ಬ್ಲೆಸ್ ಯು